ತಮಿಳುನಾಡಿಗೆ ಕಾವೇರಿ ನೀರು ಬಿಡುಗಡೆ ಮಾಡಿರುವ ಹಿನ್ನೆಲೆ ಜಿಲ್ಲೆಯಲ್ಲಿ ರೈತರ ಆಕ್ರೋಶ ಭುಗಿಲೆದ್ದಿದ್ದು ಚಾಮರಾಜನಗರದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ತಮಿಳುನಾಡಿಗೆ ಕೆಆರ್ಎಸ್ನಿಂದ ನೀರು ಬಿಟ್ಟಿರುವುದಕ್ಕೆ ವ್ಯಾಪಕವಾದ ಆಕ್ರೋಶ ವ್ಯಕ್ತವಾಗಿದೆ. ಚಾಮರಾಜನಗರದಲ್ಲಿ ರೈತ ಸಂಘ ಸದಸ್ಯರು ಚಾಮರಾಜನಗರ ಕೊಳ್ಳೇಗಾಲ ಹೆದ್ದಾರಿ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದಲೂ ಆಕ್ಷೇಪ ವ್ಯಕ್ತವಾಗಿದ್ದು ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರೈತರ ಪ್ರತಿಭಟನೆಯ ಹಿನ್ನೆಲೆ ಚಾಮರಾಜನಗರ ಕೊಳ್ಳೇಗಾಲ ಹೆದ್ದಾರಿಯು ಸುಮಾರು 1 ಗಂಟೆಗಳ ಕಾಲ ಬಂದ್ ಆಗಿತ್ತು. ಪ್ರತಿಭಟನೆಯ ಕಾವು ಹೆಚ್ಚುತ್ತಲಿರುವುದನ್ನ ಅರಿತ ಪೊಲೀಸರು ರೈತರನ್ನ ಹೊತ್ತೊಯ್ದ ಘಟನೆ ಕೂಡ ನಡೆಯಿತು. ನೆನ್ನೆ 9000 ಕ್ಯೂಸೆಕ್ ಸರ್ ನೀರನ್ನು ಬಿಟ್ಟು ಇವತ್ತು 14000 ಹೆಚ್ಚುವರಿ 14000 ಕ್ಯೂಸೆಕ್ ನೀರನ್ನು ಬಿಟ್ಟಿರತಕ್ಕಂಥದ್ದು ರಾಜ್ಯದ ರೈತರ ಪಾಲಿಗೆ ಮರಣ ಶಾಸನ ಬರಲಿಕ್ಕೆ ಸರ್ಕಾರ ಹೊರಟಿದೆ. ಅವಿವೇಕಿ ಉಪಮುಖ್ಯಮಂತ್ರಿ ಆಗಿರತಕ್ಕಂಥ ಡಿಕೆ ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿ ಏನ್ ತಾವು ಅಧಿಕಾರಕ್ಕೆ ಬರೋಕ್ಕೂ ಮೊದಲೇನೆ ಮೇಕೆದಾಟು ಯೋಜನೆಗೆ ಬಹಳಷ್ಟು ಪ್ರಾಶಸ್ತ್ಯ ಕೊಟ್ಟಿದ್ದೀವಿ ಅಂತ ಹೇಳಿ ಕೊರೋನಾ ಸಂದರ್ಭ ಇದ್ರೂ ಕೂಡ ರಾಜ್ಯದ ರಾಜಧಾನಿಗೆ ಪಾದಯಾತ್ರೆಯನ್ನು ಮಾಡಿ ಬಹಳ ಕಾಳಜಿಯನ್ನು ತೋರಿದಂತ ಇಬ್ಬರು ಅವಿವೇಕಿಗಳು ಇವತ್ತು ಈ ದೇಶ ಮತ್ತು ಈ ರಾಜ್ಯದ ರೈತರನ್ನ ಬಲಿ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಇವರು ಇವರಿಗೆ ನಿಜವಾಗೂ ಅಧಿಕಾರದ ಮೇಲೆ ಲಾಲಸೆ ಇಲ್ಲ, ಅಧಿಕಾರದ ಮೇಲೆ ನಮಗೆ ಆಸೆ ಇಲ್ಲ ಅಂತ ಹೇಳಿದ್ರೆ ತಕ್ಷಣ ಇವರು ತಮಿಳುನಾಡಿಗೆ ಹೋಗ್ತಕ್ಕಂಥ ನೀರನ್ನ ನಿಲ್ಲಿಸಬೇಕು. ಯಾಕೆ ಹೇಳ್ತೀವಿ ಮಾತಾ ಅಂತ ಹೇಳಿದ್ರೆ ನಿಜವಾಗೂ ಇವರು ಅನ್ನ ತಿಂತಿದ್ರೆ ರೈತರ ಪರವಾಗಿ ಕೆಲಸ ಮಾಡ್ತಾ ಇದ್ರೆ ನಿಜವಾಗೂ ರೈತರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಕಾಳಜಿ ಇದ್ರೆ ಸುಪ್ರೀಂ ಕೋರ್ಟ್ ಆಗ್ಬೋದು, ಕಾವೇರಿ ನ್ಯಾಯಾಧಿಕರಣ ಟ್ರಿಬ್ಯುನಲ್ ಆಗ್ಬೋದು, ರಾಜ್ಯದ ವಸ್ತುಸ್ಥಿತಿಯನ್ನ ಮನವರಿಕೆ ಮಾಡಬೇಕಾಗಿತ್ತು. ರಾಜ್ಯದ ವಸ್ತುಸ್ಥಿತಿಯನ್ನ ಮನವರಿಕೆ ಮಾಡಿಲ್ಲ, ನ್ಯಾಯಾಲಯದ ತೀರ್ಪೇ ಬಂದಿಲ್ಲ. ನಿನ್ನೆ ಏಕಾಏಕಿ ರಾಜ್ಯದ ನೀರನ್ನ ಬೇರೆ ಕಡೆಗೆ ಬಿಡ್ತಕ್ಕಂಥ ಕೆಲಸ ಆಗ್ತಾ ಇದೆ.